like a leader. He comes up like a soldier. We gonna call him as an action princer. He's a massive icon. He looks so classy, handsome. They call his fan page and follow him on Twitter. ಇವನಂಶ ಸರ್ಜಾರಿ, ಇವನ್ ಆಲ್ವೇಸ್ ಭರ್ಜರಿ. ಸಿಂಬಲ್ಲು ಧ್ರುವ ನಕ್ಷತ್ರ ಟಚ್ ಮಾಡೋ ಕಷ್ಟ ರೀ. ಸ್ಪೀಡ್ ಅಂತೂ ಫೆರ್ರಾರಿ, ಎನರ್ಜಿ ಗ್ರೂವಾರಿ. ಜಗ್ಗಿದ್ರು ಬಗ್ಗೋದಿಲ್ಲ ಗತ್ತೆ ಇವನ್ ಸ್ವತ್ತೂರಿ. ನೋಟವೇ ಓಟಿಗೆ ನಿಂತರೆ ಎಲ್ಲಕ್ಕೂ ಉತ್ತರ. ಇವನದ ಟೀಮು, ಇವನದೇ ರೂಲ್ಸು. ಅವತ್ತು ಕಂಡು ರೂಲಿಂಗ್ ದ ಟ್ರೆಂಡ್, ಭರ್ಜರಿ ಸೌಂಡು ಮೇಕಿಂಗ್ ನ್ಯೂ ಬ್ರ್ಯಾಂಡ್. ಅವತ್ತು ಕಂಡು ರೂಲಿಂಗ್ ದ ಟ್ರೆಂಡ್, ಭರ್ಜರಿ ಸೌಂಡು ಮೇಕಿಂಗ್ ನ್ಯೂ ಬ್ರ್ಯಾಂಡ್. ನಾವಂತರ ದೀಪಾವಳಿ, ಲಕ್ಷ್ಮಿ ಗಣಪಟಾಕಿ. ನಮ್ಮ ಮುಂದೆ ನಿಲ್ಲೋಕ್ ಮುಂಚೆ ಕಾಂಚಲ್ಲಿ ಬಿಟ್ಟಾಕಿ. ಎಂದಿಗೂ ಫೂಲ್ ಆಗಲ್ಲ, ನಾವ್ ತುಂಬಾ ಚಾಲಾಕಿ. ಹೋಗಿಗೂ ಸಿಕ್ಸರ್ಲೇನೆ ನೋಡ್ಕೊಂಡು ಬಾಲಾಕಿ. 3-2-5 ಅಲ್ಲಿ ಪಟ್ಟರ್, ಕೊಟ್ಟಾನ್ ಪಕ್ಕ ಕೌಂಟರ್. ಪಟ್ಟೆ ಹುಡುಗರ ಮೆಂಟರ್, ಲೈನು ಲೈಟಿಗೆ ಸೆಂಟರ್. ಆಟೋ ರಿಕ್ಷಾ ದೋಸ್ತಿಯಾದರೆ ಪ್ರೀತಿ ಮಾಡೋ ಅಧ್ಯಕ್ಷ. ಇವನದ ಟೀಮು, ಇವನದೇ ರೂಲ್ಸು. He is a monster. Bahadur Gandu, ruling the trend.